ಬಣ್ಣದ ಮೋಡಗಳಿಂದ ಅತೀ ಆನಂದದಿಂದ ನಕ್ಕು ನಲಿದಾಡುತ್ತ ಸಂತೋಷದ ವಂಗಿರಣಗಳ ಜನ ನಿಂತಿರುವ ನಾವು ಸುಂದರಿಯಾದ ಸುಮಾ ನಾನು ನಿನಗಾಗಿ ಬರುತ್ತಿದ್ದರೂ ಕಾರ್ಯ ಚಿನ್ನದಲ್ಲಿ ಮೆಲುಗುವ ವಜ್ಜಿನಂತಹ ಸೌಂದರ್ಯದ ಸರಿ ಸಮುದ್ರದ ಆಳಕ್ಕಿಂತಲೂ ಮಿಗಿಲಾದ ನಡುವಿನ ಅಂದರ ರೂಪ ಬೇಲೂರ ಶಿಲಾಬಾಲಕಿರಿಗಿಂತ ಉನ್ನತವಾಗಿ ಬಂದು ನಿಂತಿರುವ ಈ ನನ್ನ ಕಾಮನೆಯ ಸೊಬಗನ್ನು ಬೇರೆ ಯುವಕರು ಅನುಭವಿಸುವ ಮೊದಲು ನಾನೇ ಕಾದರು ಬಗೆಗೆ ನನ್ನ ದರ್ಶನವಿದೆ. ಪರಿಚಯವಿಲ್ಲದ ಹೆಂಗಸನ್ನು ಈ ರೀತಿ ತಡೆದು ನಿಲ್ಲಿಸಿ ಮಾತನಾಡುತ್ತಿರುವಿಲ್ಲ. ಇದು ನಿನಗೆ ತರವಲ್ಲ. ತರವಲ್ಲ ಪರಿಚಯವಿಲ್ಲದ ಕಾಮದ ಕನ್ಯೆಗಳನ್ನು ಪರಿಚಯಿಸಿಕೊಂಡು ಕಾಮಿಸಿದವಳನ್ನು ಈ ಪಾತ್ರದಲ್ಲಿ ಸೃಷ್ಟಿಸಿದ್ದಾನೆ ಈ ಕೆಟ್ಟ ಬರೆಯುವ ಕಥಾಕಾರ. ನಿನಗೆ ನನ್ನ ಪರಿಚಯವಿಲ್ಲದಿರಬಹುದು, ಆದರೆ ಈ ನಿನ್ನ ಸೌಂದರ್ಯಕ್ಕೆ ನಾ ಎಂದೋ ಮನಸ್ಸೋದಿರುವೆ. ನೀನು ನೋಡಿದರೆ ನವೀನನನ್ನ ಪ್ರೀತಿಸುತ್ತೇವೆ. ಅವನನ್ನು ನನ್ನಲ್ಲಿ ಒಂದಾಗು ಬಾ ಸುಂದರಿ, ಒಂದಾಗು ಬಾ. ದೂರ ಸರಿದು ನಿಂತು ಮಾತನಾಡು ನರ ಕಾಮುಕ. ನಿನ್ನ ಕಾಮಕ್ಕೆ ಬಲಿಯಾಗಲು ನಾನು ಬೀದಿ ಬಸವಿಯಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ನಯವಂಚಕ. ಹೆಣ್ಣಿನ ಸೌಂದರ್ಯವನ್ನು ಕಂಡು ಬಯಸದೆ ಇರುವುದು ಸುಮ್ಮನೆ ಈ ಮನ್ಮಥನ ಮಾತಿಗೊಳಗೆ ನಿನ್ನನ್ನು ಕಾಮ ತುಂಬಿರುವ ತೂಗು ಮಂಚದಲ್ಲಿ ಯಾರು ಇಲ್ಲವಾದರೆ ಬಲವಂತದಿಂದ ಒತ್ತಡ ಬಲವಂತ ಮಾಡಿ ಆದರೂ ಸರಿ ನನ್ನ ಆಸೆ ತೀರಿಸಿಕೊಳ್ಳುವೆ. ಮದಾಂತ, ನಿನ್ನ ಬೆದರಿಕೆಯ ಮಾತಿಗೆ ಮರುಳಾಗಿ ತನುಮನವನ್ನು ಅರ್ಪಿಸಲು ನಾನೇನು ಬೀದಿ ಬಸವಿಯಲ್ಲ. ಈ ಭಾರತ ನಾರಿ ಕುಲದಲ್ಲಿ ಜನಿಸಿದ ಹೆಣ್ಣು ಕಣು ಈ ಸುಮಾ. ನಿನ್ನ ಈ ನಾಯಿಯಂತೆ ಹೊಗಳಿದರೆ ಎದುರುವ ನಾರಿಯಲ್ಲ ನಾನು. ಭಸ್ಮವಾಗುವುದು ಬಾನು ನಾವು ಎಂದು ಕರೆದೆಯ ಎಷ್ಟು ಸಕ್ಕಿರುವ ನನಗೆ ಮುದ್ದು ಮುದ್ದಾಗಿರುವ ಈ
ಇನ್ನಾದರೂ ಸಿಹಿ ಮುತ್ತು ಕೊಡದೆ ಬಿಡಲಾರ ಈ ಕಾಮದ ಭೂಪತೆ. ಬಾರಿ ಬಾರಿ ರಸಕ ರಾಜನಲ್ಲಿ ಒಂದಾಗು ಬಾ. ಥು, ಪಾಪಿ, ಕಣ್ಣಿಗೆ ಕಂಡ ಸ್ತ್ರೀಯರನ್ನು ಈ ರೀತಿ ಎಳೆಯುವೆಲ್ಲ ನಾಚಿಕೆ ಆಗುವುದಿಲ್ಲವ ನಿನಗೆ? ಇಂದಿನ ಚರಿತ್ರೆಯನ್ನು ಓದಿ ತಿಳಿದಿರುವೆಯಾ? ಮುಖದಲ್ಲಿ ಮಗು ನೋಡು ಭಾರತಾಂಬೆಯ ಅವತಾರ, ಕೋಪದಲ್ಲಿ ನಗು ನೋಡು ಚಾಮುಂಡಿಯ ಅವತಾರ. ಹೆಣ್ಣಿಂದಲೇ ಜನನ, ಹೆಣ್ಣಿನಿಂದಲೇ ಮರಣ ಎನ್ನುವುದನ್ನು ಮರೆಯಬೇಡ. ಈ ನಾರಿಯನ್ನು ಕೆಣಕಿದರೆ ನಿನಗೆ ಅಂತ್ಯ ಖಚಿತಲ್ಲ. ಅಂತ್ಯ? ಆ? ಅಷ್ಟು ದಿಕ್ಕವಲ್ಲಕರ ಪಾಲಿಗೆ ಯವನ ಸ್ವರೂಪಿ ಆದ ಈ ಗಜೇಂದ್ರನಿಗೆ ಕೇವಲ ಒಂದು ಹೆಣ್ಣಿನಿಂದ ಅಂತ್ಯ. ಆಡಿದ ಗೆದ್ದ ನೈ